ಮೆಲ್ಕಾರ್ ಎಂಬುದು ಮೇಲುಕಾರ್, ಮೇಲ್ಕಾರ್ ಎಂಬುವುಗಳಿಂದ ಬಂದಿದೆ. ಈ ಮೆಲ್ಕಾರನ್ನ ತುಳುವಿನ ಮಿತ್ತಕಾರ್ನಿಂದ ಮಾಡಿಕೊಂಡಿದ್ದಾರೆ. ತುಳುವರಿಗೆ ಕಾರಿಂದ ಕೂಡಲೇ ನೆನಪಾಗುವುದು ಕಾಲು. ಉಳಿದೆಲ್ಲರಿಗೆ ನಾಲ್ಕು ಗಾಲಿಯ ಕಲ ಇಲ್ಲವೇ ವಾಹನ, ಮತ್ತೆ ಕೆಲವರಿಗೆ ತೇರು, ಇನ್ನು ಕೆಲವರಿಗೆ ತೇರು ಬೀದಿಯ ತಿಂಡಿ ನೆನಪಾಗುತ್ತೆ. ಆದರೆ ಮೆಲ್ಕಾರ್ನಲ್ಲಿ ಕಾರ್ ನೀರಿನ ಹರಿವಿಗೆ, ನೀರಿನ ಕಾಲಿಗೆ ಸಂಬಂಧಿಸಿದೆ. ಕುಡಲ, ಮಲಪು, ಕುಪ್ಪೆ ಪದವು ಮೊದಲಾದ ಕಡೆ ಇರುವ ಕಡೆಕಾರ್ ಎಂಬುದಕ್ಕೆ ವಿರುದ್ಧದ ಪದವಾಗಿದೆ ಮೇಲ್ಕಾರ್. ವೇಗವಾಗಿ ನೀರು ಗುದ್ದಿಕೊಂಡು ಬಂದು ನದಿಗೆ ಸೇರುವ ಸ್ಥಳವನ್ನ ಕಡೆಕಾರ್, ಕೊನೆಯ ನೀರಿನ ಹೆಜ್ಜೆ ಎನ್ನುವರು. ಮೇಲ್ಕಾರ್ನಲ್ಲಿ ಮಿತ್ತ ಮೇಲಿನ ನೀರು ಗುದ್ದಿಕೊಂಡು ಬರುತ್ತದೆ. ಮಳೆಗಾಲದಲ್ಲಿ ಇದು ಸ್ಪಷ್ಟ ಗೋಚರ. ಮಿತ್ತ ಮೇಲ್ಕಾರ್ನಿಂದ ಕೆಳ ನುಗ್ಗುವ ನೀರು ತೊರೆಯಾಗುತ್ತದೆ, ಕೊನೆಗೆ ನೇತ್ರಾವತಿಯನ್ನ ಸೇರುತ್ತದೆ. ಇದು ನದಿ ಸೇರುವ ಜಾಗ, ಹಾಗಾಗಿ ಮಂಗಲ ಮಿಂಗಲವಿದೆ. ಪಣೆ ಮಂಗಳೂರು ಎನಿಸಿದೆ.